ನಮಸ್ಕಾರ, ಇದು ನಮ್ಮ ತೊಟ್ಟಿಯ ಮನೆ. ನಮ್ಮ ತಾತ ಇದನ್ನ ಕಟ್ಟಿಸಿ ಕೊಟ್ಟಿದ್ದಾರೆ. ಇದು ಇದು ನಮ್ಮ ಹಾಲು. ಇಲ್ಲಿ ನೀರು ಬೀಳ್ತದೆ ಮಳೆ ಬರುವಾಗ. ಇದು ನಮ್ಮ ಕಿಚನು. ಇಲ್ಲಿ ನಾವು ಊಟ ಮಾಡುತ್ತೀವಿ. ತಾತ ಇದು ನಮ್ಮ ಹಾಲು. ಇಲ್ಲಿ ನಾವು ಟಿವಿ ನೋಡೋದು. ಇದು ನಮ್ಮ ಬೆಡ್ರೂಮು. ಇಲ್ಲಿ ನಾವು ಇದು ಇನ್ನೊಂದು ಬೆಡ್ರೂಮು. ಇದು ಒಂದು ಎಲಿಫೆಂಟ್. ಇದು ನಮ್ಮ ಉಯ್ಯಾಲೆ ಸಿಂಗ. ನಿಮಗೆ ಖುಷಿ ಆಯ್ತಾ ಈ ಮನೆದು? ಹಾ, ತುಂಬಾ ಖುಷಿ ಆಗಿದೆ. ತುಂಬಾ ಖುಷಿ ಆಗಿದೆಯಾ? ತಾತಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ? ತಾತಾ, ಐ ಲವ್ ಯು, ಥ್ಯಾಂಕ್ ಯು. ಪ್ರತಿಯೊಬ್ಬರಿಗೂ ನಮಸ್ಕಾರ. ಇವತ್ತು ನಾವು ಕಲಿಸ್ತಾ ಸರ್ ಮನೇಲಿದ್ವಿ, ಅಬೂರ್ಕಟ್ಟೆ ಗ್ರಾಮ, ಸೋಮಾರ್ಕಟ್ಟೆ ಹೋಬಳಿ, ಮಡಿಕೇರಿ ಜಿಲ್ಲೆ. ಯಾಕಂದ್ರೆ ಇವ್ರು ಎಲ್ಲರಿಗೂ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು. ಇವಾಗಿನ ಪಾಶ್ಚಿಮಾತ್ಯ ಕಾಲದಲ್ಲಿ ಬಂದ್ಬಿಟ್ಟು ಇವರು ಒಂದು ಅಂಚಿನ ಮನೆ ಕಟ್ಟಿದ್ದಾರೆ, ಒಂದು ಅಂಚಿನ ಮನೆ ತೊಟ್ಟಿ ಮನೆ. ಇಲ್ಲಿ ಇವ್ರದೇ ಒಂದು ಸುತ್ತಲೂ ಪರಿಸರ, ಎಲ್ಲ ಹಕ್ಕಿಗಳು ಎಲ್ಲ ಒಂದಿರುತ್ತೆ, ಒಂದು ಮಾದರಿ ರೈತರು ಸಮೇತ. ಯಾಕಂದ್ರೆ ಇವಾಗಿನ ಜನರೇಷನ್ ಏನು ಮಾಡ್ತಿದ್ದಾರೆ, ಎಲ್ಲ ಸಿಟಿಗೆ ಹೋಗ್ತಾ ಇದ್ರೆ ಸಿಟಿ ಬೇಡ ಅಂತ ಇವ್ರ ಫ್ಯಾಮಿಲಿ, ಇವ್ರ ಮೊಮ್ಮಕ್ಕಳೆಲ್ಲ ಒಂದು ಪರಿಸರದಲ್ಲೇ ಒಂದು ವಾಸ್ತಾ ಇದಾರೆ. ಅವ್ರ ಬಗ್ಗೆ ಕೇಳೋಣ ಸರ್. ನಮಸ್ಕಾರ, ನಮಗೆ ಖುಷಿ ಆಗ್ತಾ ಇದೆ ನಿಮ್ಮ ಮನೆ ನೋಡಿ. ಇವಾಗಿನ ಕಾಲದಲ್ಲಿ ಎಲ್ಲ ಬಂದು ಒಂದು ಆರ್ ಸಿಸಿ ಮನೆ ಕಟ್ತಾರೆ. ನನ್ನ ಹತ್ರ ದುಡ್ಡು ಬಂತು ಅಂದ್ರೆ ಒಂದು 10 ಕೋಟಿ 50 ಕೋಟಿ ಕೊಟ್ಟು. ನಿಮ್ಮ ಹತ್ರ ದುಡ್ಡಿದ್ರು ಒಂದು ಇಂಡಿಯನ್ ಕಲ್ಚರ್ ಮನೆ ಕಟ್ಟಿದ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ. ಇದ್ರ ಬಗ್ಗೆ ಮನೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡಕ್ ಹೋಗ್ತೀರಾ ಸರ್? ಏನಕ್ಕೋಸ್ಕರ ಈ ಮನೆ ಕಟ್ಟಿದ್ರಿ? ಅದಕ್ಕೋಸ್ಕರ ಇದು ಆರ್ ಸಿ ಸಿ ಮನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನೆಯಲ್ಲೆಲ್ಲ ಚರ್ಚೆ ನಡೀತಾ ಇತ್ತು. ಆದ್ರೆ ನನಗೆ ಮಾತ್ರ ಆರ್ ಸಿ ಸಿ ಮನೆ ಕಷ್ಟ ಗೊತ್ತಿತ್ತು. ಅದು ಬೇಸಿಗೆ ಇಲ್ಲಂತೂ ಒಳಗಡೆ ಹೋಗಕ್ಕಾಗಲಿಲ್ಲ, ಮಳೆಗಾಲದಲ್ಲಂತೂ ಚಂಡಿ ಶೀತ. ಸೊ ಅಂಚಿನ ಮನೆ ಕಟ್ಟಬೇಕಂತ ಆಸೆ ಇತ್ತು. ಸೊ ನಾನು ಒಂದು 16 ಕಡೆ ತಿರುಗಿ 16 ಮನೆ ನೋಡಿ ನನಗೆ ಮುಂಚೆನೂ ಮನೆಗಳು ಕಟ್ಟಿ ಅಭ್ಯಾಸ ಅನುಭವ ಇತ್ತು. ಸೊ ಇಷ್ಟೇ ಉದ್ದ ಕೌಕೋಲ್ಗಳು ಬೇಕು, ಇಷ್ಟೇ ಬೇಕು, ಇಷ್ಟು ರೀಬ್ ಬೇಕು ಅಂತ ಎಲ್ಲ ಲೆಕ್ಕ ಹಾಕಿ ನಾವು ಮೊದಲೇ ಅದನ್ನ ಕಟ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ದು. ಸೊ ಈ ಅಂಚಿನ ಮನೆಯಲ್ಲಿ ನೋಡಿ, ಬೇಸಿಗೆಯಲ್ಲಿ ಹೊರ ನೋಡಿ ಅಲ್ಲಿ ನಿಂತರೆ ಒಂಥರ ಶೆಕೆ, ಇಲ್ಲಿ ಬಂದ ತಕ್ಷಣ ಕೂರು, ಮನೆ ಒಳಗೆ ಹೋದ್ರೆ ಇನ್ನೂ ಸ್ವಲ್ಪ. ಸರ್, ಯಾಕೆಂದ್ರೆ
ನಾವು ಸುಮಾರು ಮನೆ ನೋಡಿದ್ದೀನಿ ಅಂಚಿನ ಮನೆಗಳಲ್ಲಿ ಅವರು ಒಳಗಡೆನೆ ಮಾಡಿರ್ತಾರೆ. ಇದಕ್ಕೇನಂತಾರೆ ಸರ್, ನಿಮ್ದು ಮೆಟ್ಲು ಹತ್ತು ಬಂದು ಒಂಥರ ದೇವಸ್ಥಾನ, ಯಾಕಂದ್ರೆ ಈ ಮನೆಗೆ ಬಂದ್ರೆ ದೇವಸ್ಥಾನ ಅಂತಾರೆ. ಈ ಮೆಟ್ಲು ದೇವಸ್ಥಾನದಲ್ಲಿ ಯಾವ ಥರ ಅಂತಾರೆ, ದೇವಸ್ಥಾನ ಆರ್ಟಿಕಲ್ ಮಾಡಿದೀರಾ, ಅದು ಏನಂತಾರೆ ಅದಕ್ಕೆ ಸ್ಟಾರ್ಟಿಂಗ್? ಅದಕ್ಕೆ ಇದಕ್ಕೆ ವರಾಂಡ ಅಂತಾನೆ ಹೇಳೋದು. ಇದಕ್ಕೆ ಅಂತ ಹೇಳಿದ್ರೆ ಇಲ್ಲಿ ನಾವು ಇದೇ ಜಾಗದಲ್ಲಿ ಮನೆ ಕಟ್ಟಿದ್ಲಿ, ಮಣ್ಣು ಲೆವೆಲ್ ಮಾಡುವಾಗ ಇಷ್ಟು ಹೈಟ್ ಬಂತು. ಸೊ ಹೈಟ್ ಅಲ್ಲೇ ಕಟ್ಟಬೇಕು. ಹೈಟ್ ಗುಂಡಿ ಹೈಟ್ ಅಲ್ಲ ಆಯ್ತಾ, ಲೆವೆಲ್ ಮಾಡಿದ್ ಮಣ್ಣು, ಲೆವೆಲ್ ಮಾಡಿ ಮಣ್ಣು ಹಾಕಿಲ್ಲ, ಹಾಕಿದ್ದು ಹಾಕಲಿಲ್ಲ. ಹಿಂದೆ ಇದ್ದ ಮಣ್ಣು ತಂದು ಈ ಕಡೆ ಸುರಿದಿದ್ದು. ಆಮೇಲೆ ಮಳೆಗಾಲದಲ್ಲಿ ಅಲ್ಲೆಲ್ಲ ನೀರು ಬಂದ್ಬಿಡ್ತದೆ, ಅದು ಸುಸ್ತಾಪತ್ರೆ. ಸ್ವಲ್ಪ ಹೈಟ್ ಅಲ್ಲಿ ಇದ್ರೆ ತೊಂದರೆ ಇಲ್ಲ ಅಲ್ಲ. ಮರ ಪೂರ್ತಿ ಮರ ಯೂಸ್ ಮಾಡಿರೋದು. ವಿಶು ಕ್ರೇಸ್ ಹಾಯ್ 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 ವಾಟ್ಸ್ ಯುವರ್ ನೇಮ್? ಕಮ್ ವಿಲ್ ಟೆಲ್ ನಮಸ್ತೆ. ಕಮ್ ನಮಸ್ತೆ. ಯುವರ್ ನೇಮ್? ಯುವರ್ ನೇಮ್? ಓಕೆ ಹೇ ನಮಸ್ತೆ. ಇದು ಇದು ನೋಡಿ, ಇದು ಮನೆ ಅರ್ಧ ಭಾಗ ನೀರು ಇಲ್ಲಿ ಬರ್ತದೆ. ಬೇಕಿದ್ರೆ ನೀರು ನಿಲ್ಸ್ಕೋಬಹುದು. ಚಿಕ್ಕ ಮಕ್ಕಳಿದಾರಲ್ಲ, ಏನು ಸ್ಪೂನ್ ಅದು ಇದೆಲ್ಲ ಆಗ್ತಾ ಇರ್ತಾರೆ ಅನ್ನೋ ದೃಷ್ಟಿಯಲ್ಲಿ ಖಾಲಿ ಮಾಡಿ ಇಟ್ಟಿದ್ದೀವಿ. ಇಷ್ಟು ವರ್ಷ ನೀರು ತುಂಬಿಸಿಟ್ಟಿದ್ದು ಮಳೆಗಾಲದಲ್ಲಿ ತುಂಬಿಸಿಟ್ಟಿರ್ತೀವಿ. ನೀವು ಈ ಅರ್ಧ ಭಾಗ ನೀರು ಇಲ್ಲಿ ಬರ್ತದೆ. ಅದು ನಂದಿ ಮರ. ನಂದಿ ಮರ ನಾಲ್ಕು ನಂದಿ ಮರ. ನಂದಿ ಮರ, ನಂದಿ ಮರದ ಯಾವ ತರ ಡಿಸೈನ್ ಇದೆ ನೋಡಿ. ಇದು ಬಂದು ಮಿಷಿನ್ ಅಥವಾ ಕಾರ್ಪೆಂಟರ್ ಶೈನಿಂಗ್ ಕೊಟ್ಟಿದ್ದ? ಇದು ಕೈಯಲ್ಲೇ ಮಾಡಬೇಕು. ಯಾಕಂದ್ರೆ ಇದು ಬಂದು ಹಾಲ, ಇದು ಈ ಕಡೆ ಇಲ್ಲಿ ಹಾಲ್ ಬರುತ್ತೆ, ತೊಟ್ಟಿ ಬರುತ್ತೆ, ಅದು ಬಂದು ಡೈನಿಂಗ್ ಹಾಲ್. ಇದು ಟಿವಿ ಹಾಲ್. ಇದು ಟೋಟಲ್ ಹಾಲ್ ಬಂದು ಎಷ್ಟು ಸ್ಕ್ವೇರ್ ಫೀಟ್ ಇದೆ ಸರ್? ಇದು 24x52 ಇದೆ. 24x52 ಟೋಟಲ್ ಎಷ್ಟು ಬರುತ್ತೆ? ಇದು 24x52. ನೋಡಿ, ಇದು ಮನೆ ಒಳಗಡೆ ವಾಕಿಂಗ್ ಮಾಡಬಹುದು. ಇದು ಫುಲ್ ಇಲ್ಲೇ ಇದು ಮಾಡ್ತಾರೆ ಮಕ್ಕಳೆಲ್ಲ ಸೈಕಲ್ ಎಲ್ಲ ಆಡ್ತಾರೆ. ಇದು ನಮ್ಮ ಕಾರ್ಪೆಂಟರ್ ಐಡಿಯಾ. ನಾವು ಈ ವೈಸ್ಟ್ ಎಂಬೋರ್ ಅವ್ರು ಬಂದಿದ್ದ ಬರ್ಡೇಗಳನ್ನ ರಾಶಿ ಹಾಕಿದ್ದು ಸುಡ್ಲಿಕ್ಕೆ. ಅವ್ರು ಹೇಳಿದ್ರು ನಾನು ಮಾಡ್ಕೊಡ್ತೀನಿ. ಯಾವ ತರ ಮಾಡ್ತೀರಿ ಅಂದಾಗ ಈ ತರ ಮಾಡ್ತೀರಿ ಅಂದ್ರು. ಎಲ್ಲ ಒರಿಜಾಂಟಲ್ ಆಗಿ ಕುಯ್ದು ಒಂದೊಂದು ಒಂದೊಂದು ಶೇಪ್ ಇದೆ ನೋಡಿ. ಅದು ಸಹ ಅದೇ, ಇದು ಕಪ್ಪು ಕಪ್ಪು ಕಾಣ್ತಾ ಇರೋದು ವೈಸ್ಟ್ ಎಂಬೋರ್ ಅವ್ರದ್ದು. ಇದು ಫೀಕಲ್ ಮ್ಯಾಟರ್ ಪ್ಯಾಕ್ ಮಾಡ್ಯಾರ. ಒಂದೊಂದು ಒಂದೊಂದು ಡಿಸೈನ್ ಇದೆ. ಇದು ಡೈನಿಂಗ್. ಪಿಲ್ಲರ್ಗೆ ಮರದ ಪೀಸ್ ಹಾಕಿದ್ದು. ಇದು ಕಿಚನ್. ಸ್ಟೋರ್ ಇದು ಅಷ್ಟೇ. ಸ್ವಲ್ಪ ಹಳೆ ಕಾಲದಾಗೆ ಇರಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಈ ತರ ಕಬೋರ್ಡ್ಗಳು ಮಾಡಿದ್ದೀವಿ. ಗ್ರಾನೈಟ್. ಇದು ನಂದಿ ಮರನ ಸ್ವಲ್ಪ ಮಣ್ಣು ಬಿಡಿಸಿ ಅಡಿಯಿಂದ ಕಟ್ ಮಾಡಿ ಎರಡು ಭಾಗ ಮಾಡಿ ಇಡೀ ಬಡ್ಡೆನ ಒಂದು ಆ ಕಡೆ ಒಂದು ಈ ಕಡೆ ಇಟ್ಟಿದ್ದೀವಿ. ಎತ್ತಾಡ್ಲಿಕ್ಕೆ ಸ್ವಲ್ಪ ಕಷ್ಟ. ಅದೇ ಯಾವ ತರ ಡಿಸೈನ್ ಇದೆ ಅದೇ ತರ ಎಲ್ಲ ಕ್ಲೀನ್ ಮಾಡಿ ಹಾಗೆ ಇಟ್ಟಿದ್ದೀವಿ. ಯಾರು ಊಟಕ್ಕೆ ಅಡುಗೆ ಮನೆಯಿಂದ ಕರೆದ್ರೆ ಎಲ್ಲ ಇದ್ರೆ ಇಲ್ಲಿ ಆರಾಮಾಗಿ ಬಂದು ಕೂತ್ಕೋಬಹುದು. ಸಪರೇಟ್ ಸಪರೇಟ್ ಕಂಜೆಸ್ಟೆಡ್ ಇಲ್ಲ, ಓಪನ್ ಆಗಿದೆ. ಇದೆಲ್ಲ ಸ್ವಿಚ್. ಇದು ಜಂಕ್ಷನ್ ಬಾಕ್ಸ್ ನೋಡಿ, ಅದು ಯಾವ ತರ ಕಾಣ್ತದೆ. ನೀವು ಯಾವ ತರ ಬೇಕಾದ್ರೆ ಬೆಡ್ರೂಮ್ ಅಲ್ಲ ಸರ್? ಇದು ಒಂದು ಬೆಡ್ರೂಮ್. ಇದು ಚಿಕ್ಕ ಮಕ್ಕಳದು ಮುಖದಂಗ್ ಬೇಕಾದ್ರೆ ಯೂಸ್ಬಹುದು. ಇದು ನೋಡಿ ಸಾಧಾರಣ ಹೂವಿನ ಏರೋಪ್ಲೇನ್ ಅಂತ ಊಹಿಸ್ಕೋಬಹುದು. ಅದು ಬಂದು ಚಿಕನ್ ಯಾವುದೋ ಪ್ರಾಣಿ ಅಥವಾ AK-47 ಅಂತ ಊಹಿಸ್ಕೋಬಹುದು. ಎಲ್ಲ ಕಾಫಿ ಸ್ಟೆಮ್ ಇಂದ ಮಾಡಿರುವಂತದ್ದು. ಇದೆಲ್ಲ ಇದು ಮ್ಯಾನ್ಜಿಯಂ ಮರದ್ದು, ನಮ್ಮ ತೋಟದ ಇಲ್ಲ ಇದ್ದಿದ್ದು. ಲೋಕಲ್ ಕಾರ್ಪೆಂಟರ್ ಕಾರ್ಪೆಂಟರ್. ಇದು ಇದು ಈ ಸ್ವಿಚ್ ಬೋರ್ಡ್ ನೋಡಿ, ಇದು ಒಂಥರ ಇದು ಯಾವುದೋ ಒಂದು ಪ್ರಾಣಿಯಾಗಿ ಕಾಣ್ತದೆ. ಈ ಕಡೆ ಬಂದು ತೋರಿಸ್ಬಿಡಿ. ಒಂದೊಂದು ಸ್ವಿಚ್ ಬೋರ್ಡ್ ಒಂದೊಂದು ಶೇಪ್ ಅಲ್ಲಿ. ಇದು ಆಫೀಸ್ ರೂಮ್. ಅದೊಂದು ಬೆಡ್ರೂಮ್.
ಇದು ನೋಡಿ ಸ್ನೇಲ್ ಹೋದಂಗೆ ಕಾಣ್ತಾ ಉಂಟು. ಇದು ಇಣಚಿ ಕೂತಾಗೆ ಅಲ್ಲ, ನ್ಯಾಚುರಲ್ ಆಗಿ ಕಟ್ ಮಾಡುವಾಗ ಇದು ಜಂಕ್ಷನ್ ಬಾಕ್ಸ್. ಇದು ಜಂಕ್ಷನ್ ಬಾಕ್ಸ್, ವೈರಿಂಗ್ ಮಾಡುವಾಗ ಜಂಕ್ಷನ್ ಕೊಡ್ತಾರಲ್ಲ, ಸ್ವಿಚ್ ಮಾಡ್ತಾರ ಆ ತರ. ಸ್ವಿಚ್ ಅಲ್ಲ, ಸಣ್ಣ ಸಣ್ಣ ಒಂದು ರೌಂಡ್ ಪ್ಲೇಟ್ ಕೊಟ್ಟಿರ್ತಾರೆ, ಅದು ಬದಲು ನಾವು ಇದು ಹಾಕಿದ್ದೀವಿ. ಇದೊಂದು ಬೆಡ್ರೂಮ್. ಮನೆಗೆ ಯೂಸ್ ಮಾಡೋದಿಲ್ಲ, ಯಾಕೆಂದ್ರೆ ಕಸ ಕಡ್ಡಿ ಎಲ್ಲ ಬಂದು ಬೀಳ್ತಾ ಇರ್ತದೆ. ಬೇಕಿದ್ರೆ ಯೂಸ್ ಮಾಡಬಹುದು, ಯೂಸ್ ಮಾಡಬಹುದು. ಅದೇ ರೀತಿ ಈಗ ಈ ಮನೆ ಕಟ್ಟೋದಕ್ಕೆ ಎಷ್ಟು ಅಮೌಂಟ್ ಆಯ್ತು ನಿಮಗೆ ಗೊತ್ತಿರೋ ಪ್ರಕಾರ? ಆಗ ನಮ್ಗೆ 8 ವರ್ಷದಿಂದ 20 ಲಕ್ಷ ರೂಪಾಯಿ. 20 ಲಕ್ಷ ಬರೀ ಬಂದು ಮರಗಳು ಬಿಟ್ಟು 20 ಲಕ್ಷ ಆಯ್ತು ಸರ್. ಅದೇ ರೀತಿ ಇವಾಗ ಯಾಕಂದ್ರೆ ಸುಮಾರು ಇವಾಗಿನ ಜನರೇಷನ್ ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಇವಾಗೆಲ್ಲ ಬಂದು ಪಾಶ್ಚಿಮಾತ್ಯ ಕಲ್ಚರ್ಗೆ ಹೋಗ್ತಾ ಇರ್ತಾರೆ, ಅಂತವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾಕಂದ್ರೆ ಇವಾಗ ನಿಮ್ಮ ಮೊಮ್ಮಕ್ಕಳಿಗೂ ಸಮೇತ ಇಂಡಿಯನ್ ಕಲ್ಚರ್ ಹೇಳ್ಕೊಡ್ತೀರಾ, ನಮಗೆ ಖುಷಿ ಆಗುತ್ತೆ. ಇವಾಗಿನ ಜನರೇಷನ್ ಏನಂದ್ರೆ ಎಲ್ಲ ಬಂದು ಪಾಶ್ಚಿಮಾತ್ಯ ಕಲ್ಚರ್ ಹೇಳ್ಕೊಡ್ತಾ ಇರ್ತಾರೆ. ನೀವು ಬಂದು ಇಂಡಿಯನ್ ಕಲ್ಚರ್ ಮನೆ 8 ವರ್ಷ ಆಯ್ತು ಕಟ್ಟಿ ಅಂತ ಹೇಳಿದ್ರೆ ಅಂಚಿನ ಮನೆ, ಅಂತವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ಸುಮಾರು ಜನಕ್ಕೆ? ನೋಡಿ, ಪಾಶ್ಚಿಮಾತ್ಯ ಸಿಸ್ಟಮ್ ಹೊಸ ಮಾಡರ್ನ್ ಕಲ್ಚರ್ ಅಂತ ಹೇಳಿದ್ರೆ ನಮ್ಮಲ್ಲಿರೋ ಹಣ ಖರ್ಚು ಮಾಡಿಸ್ಬೇಕು. ನಮ್ಮಲ್ಲಿರೋ ಹಣ ಖರ್ಚು ಮಾಡಿಸ್ಬೇಕು. ನೀವು RCC ಕಟ್ಟಿದ್ರೆ ಇಷ್ಟೊತ್ತಿಗೆ ನಾವು ಬಹುಶಃ 2 ಸರಿ ಪೇಂಟ್ ಮಾಡಬೇಕಾಗಿತ್ತು ಮನೆಗೆ. ಇದುವರೆಗೂ ಪೇಂಟ್ ಮಾಡಿಲ್ಲ, ಯಾಕಂದ್ರೆ ಎಲ್ಲಿಗೂ ಗೋಡೆಗೆ ಎರ್ಚಲು ಹೊಡೆಯೋದಿಲ್ಲ. RCC ಮಾಡಿದ್ರೆ 2-3-4 ವರ್ಷಕ್ಕೆಲ್ಲ ಮತ್ತೆ ಸೋರುತ್ತೆ, ಮತ್ತೆ ಮಳೆಗಾಲದಲ್ಲಿ ಮಳೆ ಬಂತು ಅಂದ್ರೆ ಸೋರ್ಬಿಡುತ್ತೆ, ಕಲರೇ ಚೇಂಜ್ ಆಗುತ್ತೆ. 30 ವರ್ಷ ಇವಾಗಿಂದ ಹಿಂದಿನ ಕಾಲದ ಅಂಚಿನ ಮನೆ ನೋಡಕ್ ಹೋದ್ರೆ 100 ವರ್ಷ 200 ವರ್ಷ 300 ವರ್ಷ ಇದೆ ಒಂದೊಂದು ಅಂಚಿನ ಮನೆ, ಮಣ್ಣಿನ ಮನೆ ಅದೆಲ್ಲ. ಹೌದು. ಓಕೆ ಸರ್, ಅದೇ ರೀತಿ ಈಗ ಸುಮಾರು ಜನ ಬಂದು ಈಗ ಏನ್ ಮಾಡ್ತಾ ಇರ್ತಾರೆ, ಈಗ ನೀವು ಎಲ್ಲ ಬಂದು ಹಳ್ಳಿಯಿಂದ ಸಿಟಿಗೆ ಹೋಗ್ತಾ ಇರ್ತಾರೆ, ಅಂಥವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ? ಇಲ್ಲ, ಒಬ್ಬೊಬ್ರಿಗೆ ನ್ಯಾಚುರಲ್ ಆಗಿ ಹಳ್ಳಿಲಿರೋರಿಗೆ ಸಿಟಿಗೆ ಹೋಗ್ಬೇಕಂತ ಆಸೆ, ಸಿಟಿಲಿರೋರ್ಗೆ ಹಳ್ಳಿ ಬರಬೇಕಂತ ಆಸೆ. ನಿಮಗೆ ಯಾವ್ದು ಇಷ್ಟ? ಯಾಕಂದ್ರೆ ನಿಮಗೆ ಯಾವ್ದು ಖುಷಿ ಅನ್ಸುತ್ತೆ, ಹಳ್ಳಿ ಬೆಟರ್ ಅನ್ಸುತ್ತಾ ಸಿಟಿ ಬೆಟರ್ ಅನ್ಸುತ್ತೆ, ನಿಮಗೆ ಗೊತ್ತಿರೋ ಪ್ರಕಾರ? ಇಲ್ಲ, ಹಳ್ಳಿನೇ ಬೆಟರ್. ಈಗ ನಾವ್ ಇವತ್ತು ಸಿಟಿಲಿ ಇದ್ದಿದ್ರು ನೋಡಿ, ಅಲ್ಲಿ ಈ ತರ ಮನೆಯಿಂದ ಹೊರಗಡೆ ಬರಕ್ ಆಗ್ತಿತ್ತಿಲ್ಲ ಈ ಕೊರೋನಾದಿಂದಾಗಿ. ಇಲ್ಲಿ ನೋಡಿ ಓಡಾಡ್ಕೊಂಡಿರ್ಬೋದು, ಮತ್ತೆ ಪೀಸ್ ಆಫ್ ಮೈಂಡ್, ಕೂಲ್ ಇರ್ತದೆ, ಸಮಾಧಾನ ಇರ್ತದೆ. ಮತ್ತೆ ಸಿಟಿಲಿ ಆಗ್ಲಿ ಹೇಳ್ದಂಗೆ ನಾವು ಹೊರಗಡೆ ಬಂದು ಈ ಲುಂಗಿ ಹಾಕೊಂಡು ಬಂದಿದ್ದೀನಿ, ಸಿಟಿಲೆಲ್ಲ ಹಿಂಗೆ ಹೋಗೋಕ್ಕಾಗ ಆಗೋದಿಲ್ಲ, ಪ್ಯಾಂಟ್ ಹಾಕೊಂಡು ಹೋಗ್ಬೇಕು. ಇನ್ನು ಇನ್ನೊಬ್ರಿಗೆ ತೋರಿಸ್ಬೇಕಂತಾನೆ ನಾವು ಸಿಟಿಲಿ ಬದುಕು. ನಿಮ್ಮ ಫ್ಯಾಮಿಲಿ ಯಾರು ರಿಜೆಕ್ಷನ್ ಮಾಡಿಲ್ವ, ಹಳ್ಳಿ ಬೇಡ ಈ ಕಾಡಲ್ಲಿ ಏನಕ್ಕಿರೋದು ನಾವು ಸಿಟಿಗೆ ಹೋಗೋಣ ಅಂತ, ನಿಮ್ಮ ವೈಫ್ ಇರ್ಬೋದು, ನಿಮ್ಮ ಸೊಸೆದ್ ಇರ್ಬೋದು, ಮಕ್ಕಳಿರ್ಬೋದು, ಕಾಡಲ್ಲಿ ಏನಕ್ಕಿರೋದು ನಾವು ಸಿಟಿಗೆ ಹೋಗೋಣ ಅಂತ ಯಾರು ಬಂದು ಫೈಟಿಂಗ್ ಮಾಡಲ್ವಾ ಮನೆಯಲ್ಲಿ? ಈಗ ಯಾಕೆಂದ್ರೆ ಫ್ಯಾಮಿಲಿ ಅವ್ರು ಅಂತಾರೆ, ಎಲ್ಲರೂ ಬಂದು ಸಿಟಿಗೆ ಹೋಗೋಣ ಸಿಟಿಗೆ ಹೋಗೋಣ ಅಂತ. ನಿಮ್ಮ ಫ್ಯಾಮಿಲಿ ಯಾರು ಡಿಸ್ಟಿಂಕ್ಷನ್ ಮಾಡಿಲ್ವಾ? ಇಲ್ಲ, ಆ ಥರ ಯಾರಿಗೂ ಇಲ್ಲ ಅವ್ರಿಗೆ. ಅಂತ ಒಂದು ಒಬ್ಬೊಬ್ರಿಗೆ ಇವಾಗಿನ ಜನರೇಷನ್ ಎಲ್ಲ ಸಿಟಿ ಎಲ್ಲ ಎಜುಕೇಶನ್ ಆಗಿರುತ್ತೆ ಅಲ್ಲ, ಅವರೆಲ್ಲ ನಾವು ಸಿಟಿಗೆ ಹೋಗ್ಬೇಕು ಸಿಟಿಗೆ ಹೋಗ್ಬೇಕು ಅಂತ, ಆ ಥರ ಯಾರು ನಿಮ್ಮ ಮನೇಲಿ ಸಿಟಿಗೆ ಹೋಗೋಣ ನಾವು ಅಂತ ಯಾರು ಅಂದ? ಇಲ್ಲ ಇಲ್ಲ, ಆ ಥರ ಯಾರು ಹೇಳಿಲ್ಲ, ಎಲ್ಲರಿಗೂ ಇದೇ ಇಷ್ಟ, ಎಲ್ಲರಿಗೂ ಹಳ್ಳಿಗೆ ಇಷ್ಟ. ಓಕೆ, ನಾವೇನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ ಕಲಿಸ್ತಾರೋ, ಯಾಕೆಂದ್ರೆ ಅವ್ರು ಪ್ರತಿಯೊಬ್ಬರು ಅವ್ರ ಫ್ಯಾಮಿಲಿಗೂ ಸಮೇತ ಒಂದು ಇಂಡಿಯನ್ ಕಲ್ಚರ್ ವಿಲೇಜ್ನ ಒಂದು ಪ್ರೀತಿ ಮಾಡ್ಕೊಂಡು, ಅವ್ರ ಸುತ್ತಲೂ ಒಂದು ಮನೆ, ಸುತ್ತಲೂ ಅವ್ರ ತೋಟ ಇದೆ, ಮಧ್ಯದಲ್ಲಿ ಅವ್ರ ಮನೆ ಕಟ್ಕೊಂಡಿದ್ದಾರೆ. ಯಾಕೆಂದ್ರೆ ಅವರು ಯಾವುದು ಇಂಜಿನಿಯರ್ ತಗೊಂಡಿಲ್ಲ ಅಲ್ಲ ಸರ್? ಇಲ್ಲ, ನೀವೇ ಇಂಜಿನಿಯರ್ ಮಾಡಿ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ? ನಾನು ಹತ್ತಾರು ಎಜುಕೇಶನ್ ಪ್ಲಸ್ ಯಾವ ತರ ಮನೆ ಕಟ್ಟಿದ್ರಿ ಅಂತ. ಯಾಕಂದ್ರೆ ಸುಮಾರು ಜನ ಏನ್ ಮಾಡ್ತಾರೆ, ಮನೆ ಕಟ್ಟಬೇಕಾದ್ರೆ ಇಂಜಿನಿಯರ್ ಹತ್ರ ಹೋಗಿ ಒಂದು 2-3 ಲಕ್ಷ ಕೊಡ್ತಾರೆ. ಅವ್ರಿಗೆ ನೀವು ಯಾವ ತರ ಈ ಮನೆ ಕಟ್ಟಿದ್ದು ಅಂತ ಒಂದು ಹಿಸ್ಟ್ರಿ ಇದು. ನಾನು 4-6 ಕಡೆ ಹೋಗಿ ಮನೆಗಳನ್ನ ನೋಡಿ ನಾನೇ ಸ್ಕೆಚ್ ಹಾಕಿ, ನನಗೆ ಮತ್ತೆ ಹಿಂದೆನೂ ಮನೆ ಕಟ್ಟಿ ಅನುಭವ ಇತ್ತು, ನಾನೇ ಕಟ್ಸಿದ್ದೀನಿ ಮನೆ. ಆ ಸಿಚುವೇಶನ್ ಎಷ್ಟು ದೊಡ್ಡ ಕೌಕಲ್ ಬೇಕು, ಎಷ್ಟು ಮರ ಬೇಕು ಅಂತ ನಾವು ಮುಂಚೆನೆ ಲೆಕ್ಕ ಹಾಕಿ ನಾವು ಮುಂಚೆನೆ ಮರ ಕುಯ್ದಿಟ್ಟಿದ್ದು. ಸೊ ಇದ್ರದ್ದು ಇಂಜಿನಿಯರ್ ಸ್ವಿಚ್ ಬೋರ್ಡ್ ಮಾತ್ರ ನಮ್ಮ ಕಾರ್ಪೆಂಟರ್ದು ಐಡಿಯಾ, ಬಾಕಿ ಎಲ್ಲ ಈ ಡಿಸೈನ್ಸ್ ಸಹ ಕಾರ್ಪೆಂಟರ್ ಐಡಿಯಾ ಮಾಡಿದ್ದು, ಯಾವ ಥರ ಡಿಸೈನ್ ಮಾಡಬೇಕಂತ ಅವ್ರದ್ದೇ ಐಡಿಯಾ. ಮತ್ತೆ ಬಾಕಿ ಪೂರ್ತಿ ನಂದೇ ಆರ್ಕಿಟೆಕ್ಟ್, ಇಷ್ಟೇ ಉದ್ದ ಕೌಕೊಳ್ಬೇಕು, ಇಷ್ಟೇ ಕೌಕೊಳ್ಬೇಕು, ಇಷ್ಟೇ ರೀಪ್ ಬೇಕು ಅಂತ ಎಲ್ಲ ನಾನು ಲೆಕ್ಕ ಹಾಕಿಟ್ಟಿದ್ದೆ. ಮತ್ತೆ ಅದನ್ನು ಸುಮಾರು ಖರ್ಚು ಕಡಿಮೆ ಆಯಿತು ಮರಕ್ಕೆ. ಈಗಿನ ಕಾಲದಲ್ಲಿ ಮರಕ್ಕೆ 20 ಲಕ್ಷ ರೂಪಾಯಿ ಆಗ್ಬೋದು, ಹೆಚ್ಚಿಗೆ 800 ಘನಾಡಿ ಮರ ಇದೆ ಇದರಲ್ಲಿ. ಎಲ್ಲ ಒಳ್ಳೆ ಮರಗಳೇ, ಗೆದ್ದಲು ಹಿಡಿದೇ ಇರೋಂಥ ಮರಗಳೇ ಇರೋದು. ಅದು ಬಿಟ್ಟರೆ ಇನ್ನು ಬಾಕಿ ಖರ್ಚು ಕಡಿಮೆ ಇದಿರಲಿ. ಅನಾವಶ್ಯ ಡೆಕೋರೇಟ್ ಮಾಡೋದು, ಡಿಸೈನ್ ಮಾಡೋದು, ಈ ಬಾಗಿಲಿಗೂ ಅಷ್ಟೇ, ಕೆಲವರು ಡಿಸೈನ್ ಮಾಡಿಸಿ ಅಂದರು. ಡಿಸೈನ್ ಮಾಡಿದ ತಕ್ಷಣ ಅಲ್ಲಿ ನಮ್ಮ ಇಲ್ಲಿ ಸುತ್ತ ತೋಟ ಇರೋದ್ರಿಂದ ಇದ್ದ ಬದ್ದ ಜೇಡಗಳು ಅವೆಲ್ಲ ಬಂದ್ಬಿಟ್ಟು
ಅವಕ್ಕೂ ಹಿಂಸೆ ನಮಗೂ ಹಿಂಸೆ. ಈ ಥರ ಪ್ಲೇನ್ ಅವು ಬರೋದಿಲ್ಲ, ನಮಗೂ ತೊಂದರೆ ಇಲ್ಲ. ಆದಷ್ಟು ಡಿಸೈನ್ ಕಡಿಮೆ ಮಾಡಬೇಕು. ನಮಗೆ ಹೊಸದಾಗಿ ಮನೆ ಕಟ್ಟುವಾಗ ಓ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಎಲ್ಲರ ಮನಸ್ಸಲ್ಲಿ ಇರ್ತದೆ. ಎಷ್ಟು ಸಿಂಪಲ್ ಆಗಿರ್ತೀವೋ ಅಷ್ಟು ಖರ್ಚು ಕಮ್ಮಿ, ಅಷ್ಟು ನೆಮ್ಮದಿ, ಅಷ್ಟು ಕೆಲಸ ಕಡಿಮೆ. ನೀವೊಂದು ಸಾವಯವ ಕೃಷಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಈ ಮುಂದಕ್ಕೆ. ಅದೇ ರೀತಿ ಈಗ ಕಲಿಸ್ತಾ ಇರ್ತಾರೆ, ಯಾಕೆಂದ್ರೆ ಅವರೊಂದು ಪಕ್ಕ ಒಂದು ವಿಲೇಜ್ ಹೌಸ್ ಕಟ್ಟಿದ್ದಾರೆ. ಯಾಕಂದ್ರೆ ಅವರೇ ಒಂದು ಮನೆಯೇ ದೇವಾಲಯ ಅಂತ ಅವರೇ ಒಂದು ಖುಷಿ, ಅವ್ರ ಫ್ಯಾಮಿಲಿನೇ ಇಲ್ಲಿ ಸುತ್ತಮುತ್ತ ಒಂದು ತೋಟದಲ್ಲಿ ಒಂದು ಮನೆ ಕಟ್ಕೊಂಡು ಅವ್ರದ್ದು ಲೈಫ್ನ ಒಂದು ಖುಷಿಯಾಗಿ ಲೀಡ್ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ಒಂದು ಕಲಿಸ್ತಾ ಸರ್ತಾರ ಒಂದು ಸ್ಫೂರ್ತಿ ನಮ್ಮಂತ ಹುಡುಗರಿಗೆ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಒಂದೇ ಮಾತು. ನಮ್ಮ ಮನೆಯಲ್ಲಿ ಹಕ್ಕಿಗಳು ಇದೆ, ನಮ್ಮ ಮನೆಯಲ್ಲಿ ಬೆಕ್ಕು ಇದೆ, ಆರ್ ಸಿ ಸಿ ಮನೆ ತನಕ ಇದೆ ಮನೆ ಚೆನ್ನಾಗಿರ್ತದೆ. ನಾನು ಈ ವಿಲೇಜಲ್ಲಿ ಹ್ಯಾಪಿಯೆಸ್ಟ್ ಪರ್ಸನು. ಆಮೇಲೆ ಐ ಲವ್ ತಾತ, ಐ ಲವ್ ಇಂಡಿಯಾ, ಐ ಲವ್ ಇಂಡಿಯಾ ವಿಲೇಜ್, I love India village. I support my